ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ನಟ ದರ್ಶನ್ ಸೇರಿದಂತೆ 13 ಮಂದಿಯನ್ನ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಸದ್ಯಕ್ಕೆ ಬೌರಿಂಗ್ ಆಸ್ಪತ್ರೆಯಲ್ಲಿ ನಟ ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆ ನಡೀತಾ ಇದೆ. ಸದ್ಯಕ್ಕೆ ಈಗ ಬೌರಿಂಗ್ ಹಾಸ್ಪಿಟಲ್ನಲ್ಲಿ ದರ್ಶನ್ ಅವರಿಗೆ ವೈದ್ಯಕೀಯ ತಪಾಸಣೆಗಳು ನಡೀತಾ ಇದೆ. ECG ಟೆಸ್ಟ್ ಅನ್ನು ಮಾಡಿದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ದರ್ಶನ್ ಅವರನ್ನ ಹೊರಗಡೆ ಕರ್ಕೊಂಡು ಬಂದು ಅಲ್ಲಿಂದ ನೇರವಾಗಿ ಕೋರಮಂಗಲಕ್ಕೆ ಕರ್ಕೊಂಡು ಹೋಗ್ತಾರೆ. ವಿಶ್ವನಾಥ್ ಗೌಡರ್ ನ್ಯಾಯಾಧೀಶರ ಮುಂದೆ ಅವರನ್ನ ಹಾಜರುಪಡಿಸತಕ್ಕಂಥ ಸಾಧ್ಯತೆ ಇದೆ. ಆರ್ಥಿಕ ಅಪರಾಧಗಳ ನ್ಯಾಯಾಲಯದ ನ್ಯಾಯಾಧೀಶರು ಅವರ ಮುಂದೆ ಹಾಜರುಪಡಿಸಿ ಪೊಲೀಸರು ಕಸ್ಟಡಿಗೆ ಪಡ್ಕೋತಾರೆ. ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಒಟ್ಟು 13 ಮಂದಿಯ ವೈದ್ಯಕೀಯ ತಪಾಸಣೆ ಈಗ ಬೌರಿಂಗ್ ಹಾಸ್ಪಿಟಲ್ನಲ್ಲಿ ನಡೀತಾ ಇದೆ. 13 ಮಂದಿಗೂ ಕೂಡ ಏಕಕಾಲದಲ್ಲಿ ತಪಾಸಣೆಯನ್ನು ಮಾಡ್ತಾರೆ, ಯಾಕೆಂದರೆ ಅದಕ್ಕೋಸ್ಕರ ಸಿಬ್ಬಂದಿಯನ್ನು ಅವರು ರೆಡಿ ಮಾಡಿ ಇಟ್ಕೊಂಡಿದ್ದರು. ಸಾಮಾನ್ಯವಾಗಿ BP, ಶುಗರ್ ಜೊತೆಗೆ ECG ಎಲ್ಲವೂ ಕೂಡ ನಾರ್ಮಲ್ ಇದೆಯಾ, ಎಲ್ಲ ಪ್ಯಾರಾಮೀಟರ್ಸ್ ಕೂಡ ನಾರ್ಮಲ್ ಇದೆಯಾ ಅಂತ ತಗೊಂಡು ರಿಪೋರ್ಟನ್ನು ತಗೊಂಡು ಇಮಿಡಿಯೇಟಾಗಿ ಜಡ್ಜ್ ಮುಂದೆ ಹಾಜರುಪಡಿಸತಕ್ಕಂಥ ಸಾಧ್ಯತೆ ಇದೆ. ಇವತ್ತೇ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಪೊಲೀಸ್ ಕಸ್ಟಡಿಗೆ ಪಡಿತಾರೆ. ಪೊಲೀಸ್ ಕಸ್ಟಡಿಗೆ ಪಡೆದ ನಂತರ ಎಷ್ಟು ದಿನ ಕೊಡ್ತಾರೆ ಅಂತಕ್ಕಂಥದ್ದು ನ್ಯಾಯಾಲಯದ ವಿವೇಚನೆಗೆ ಬಿಟ್ಟಂತಹ ವಿಚಾರ, ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಂತಹ ವಿಚಾರ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಉಮೇಶ್ ಅವರಿಂದ ಪಡೆಯೋಣ. ಉಮೇಶ್, ಈಗ ಮೆಡಿಕಲ್ ಟೆಸ್ಟ್ ಎಲ್ಲ ಮುಗೀತಾ, ನೆಕ್ಸ್ಟ್ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ, ಮುಂದೇನು ಅಂತ? ಅರವಿಂದ್, ಕೇವಲ 10 ನಿಮಿಷಗಳ ಹಿಂದೆ ಅಷ್ಟೇ ಆರೋಪಿಗಳ ದರ್ಶನ್ ಮತ್ತೆ ಪವಿತ್ರ ಗೌಡ ಇಬ್ಬರೂ ಸೇರಿದಂತೆ 13 ಜನರನ್ನ ವೈದ್ಯಕೀಯ ತಪಾಸಣೆಗೆ ಕರ್ಕೊಂಡ್ಬಂದಿರುವಂತದ್ದು ಶಿವಾಜಿನಗರದಲ್ಲಿರುವಂತಹ ಬೋರಿಂಗ್ ಆಸ್ಪತ್ರೆಗೆ ಮೊದಲಿಗೆ ಆರೋಪಿಗಳು ಪವಿತ್ರ ಗೌಡ ಮತ್ತೆ ಇತರೆ 11 ಜನ ಇದ್ರು, ಅವರನ್ನ ಆ ಕಡೆಯಿಂದ ಕರ್ಕೊ ಬರ್ತಾರೆ. ನಂತರದಲ್ಲಿ ನಟ ದರ್ಶನ್ ಅನ್ನ 10 ನಿಮಿಷ ತಡವಾಗಿ ವಾಜಪೇಯಿ ವೈದ್ಯಕೀಯ ಆಸ್ಪತ್ರೆ ಹೊಸದಾಗಿ ನಿರ್ಮಾಣ ಆಗಿರುವಂತದ್ದು ಆ ಆಸ್ಪತ್ರೆ ಮುಖಾಂತರ ಹಿಂಬದಿ ಗೇಟ್ ನಿಂದ ವೈದ್ಯಕೀಯ ತಪಾಸಣೆಗೆ ಕರ್ಕೊಂಡೋಗಿರುವಂತದ್ದು ಈಗೇನು 10-15 ನಿಮಿಷಗಳಿಂದ ಕೂಡ ವೈದ್ಯಕೀಯ ತಪಾಸಣೆ BP, ಶುಗರ್ ಮತ್ತೆ ECG ಸೇರಿದಂತೆ ಪ್ರಾಥಮಿಕ ಏನು ತಪಾಸಣೆಗಳೇನಿರ್ತವೆ ಅದನ್ನೆಲ್ಲ ಮಾಡಿಕೊಂಡು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಮನೆಗೆ ಕರ್ಕೊಂಡೋಗುವಂತ ಸಾಧ್ಯತೆ ಇರುವಂತದ್ದು. ಸಾಮಾನ್ಯವಾಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹಾಜರುಪಡಿಸಬೇಕಾಗಿತ್ತು, ಆದ್ರೆ ಕಾರಣಾಂತರಗಳಿಂದ ಈಗ ನ್ಯಾಯಾಧೀಶರ ಮನೆಗೆ ಕರ್ಕೊಂಡೋಗುವ ಬಗ್ಗೆ ಪೊಲೀಸ್ ಅಧಿಕಾರಿಗಳಿಂದ ಮಾಹಿತಿ ಲಭ್ಯವಾಗಿರುವಂತದ್ದು. 6 ಗಂಟೆ ಸುಮಾರು ಈಗ ಆಗಿರೋದ್ರಿಂದ 5:30 ಒಳಗಡೆ ಹೋಗ್ಬೇಕಾಗಿತ್ತು, ಕೋರ್ಟ್ ಮುಂದೆ ಹೋಗ್ಬೇಕಾಗಿದ್ರು, ಈಗಾಗಲೇ 6 ಗಂಟೆ ಆಗಿರೋದ್ರಿಂದ ಇನ್ನೂ ಕೂಡ 13 ಜನಕ್ಕೆ ವೈದ್ಯಕೀಯ ತಪಾಸಣೆ ಮಾಡೋ ಕಾರಣಕ್ಕಾಗಿ ಸುಮಾರು 1/2 ಗಂಟೆಗಳ ಕಾಲ ಇನ್ನೂ ಹೆಚ್ಚು ಸಮಯ ಹಿಡಿಯೋ ಸಾಧ್ಯತೆ ಕೂಡ ಇರುವಂತದ್ದು. ಹಾಗಾಗಿ ಇನ್ನೇನು 5-10 ನಿಮಿಷಗಳಲ್ಲಿ ಇಲ್ಲಿಂದ ನೇರವಾಗಿ ಕೋರಮಂಗಲದಲ್ಲಿರುವಂತ ವೈದ್ಯ ಏನು ನ್ಯಾಯಾಧೀಶರ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಪೊಲೀಸ್ ಕಸ್ಟಡಿಗೆ ಕರ್ಕೊಂಡು ಕೇಳುವಂತ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಯಾಕೆಂದ್ರೆ ಪ್ರಕರಣ ಇವತ್ತಷ್ಟೇ ಎಲ್ಲ ಆರೋಪಿಗಳನ್ನ ಬಂಧನ ಮಾಡಿರುವಂತದ್ದು, ಪ್ರಾಥಮಿಕ ತನಿಖೆ ಅಷ್ಟೇ ಇವತ್ತು ಮಾಡಿ ಅವ್ರ ಕಡೆಯಿಂದ ಮಾಹಿತಿಗಳು ಪಡ್ಕೊಂಡಿದ್ದಾರೆ. ಇನ್ನೂ ಕೂಡ ಸಾಕಷ್ಟುಗಳಲ್ಲಿ ಹಾಜರು ಮಾಡಬೇಕು, ಆರೋಪಿಗಳನ್ನ ಪ್ರತ್ಯೇಕ ಒಬ್ಬೊಬ್ಬರಿಗೊಂದು ರೀತಿಯ ಹೇಳಿಕೆಗಳು ನೀಡಿದ್ದಾರೆ, ಅವನ್ನೆಲ್ಲ ಕೂಡ ಮ್ಯಾಚ್ ಮಾಡಬೇಕಾಗುತ್ತೆ, ಟೆಕ್ನಿಕಲ್ ಎವಿಡೆನ್ಸ್ ಗಳೆಲ್ಲ ಕಲೆಕ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ಕನಿಷ್ಠ 4 ದಿನಗಳ ಕಾಲ ಅವರನ್ನ ಏನು ಪೊಲೀಸ್ ಕಸ್ಟಡಿಗೆ ಕೊಡುವ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಅರವಿಂದ್, ಓಕೆ, ಥ್ಯಾಂಕ್ ಯು ಉಮೇಶ್, ತಮ್ಮ ಎಲ್ಲ ಮಾಹಿತಿಗಾಗಿ ಧನ್ಯವಾದ. ಭದ್ರತಾ ದೃಷ್ಟಿಯಿಂದ ಬೌರಿಂಗ್ ಹಾಸ್ಪಿಟಲ್ಗೆ ಕರ್ಕೊಂಡು ಬರಬೇಕಾದ್ರೆ ಹಿಂಬದಿಯಿಂದ ಕರ್ಕೊಂಡು ಬಂದಿದ್ದಾರೆ, ಹಿಂದ್ಗಡೆ ಗೇಟಿಂದ.